ಒಂದು ವಿಷಯ ಹೇಳ್ತೀನಿ ತಿಳ್ಕೊಮೈನ. ಧ್ರುವ ಅವ್ರಮ್ಮ ನಿನ್ನ ಮಗಳ ಥರ ಕೆಟ್ಟೋಗಿರೋ ಹುಡುಗಿನ ತಂದು ನಿನ್ನ ಮಗನಿಗೆ ಮದುವೆ ಮಾಡ್ಕೋತೀರಾ ಅಂತ ಕೇಳಿದ್ರು ತಾನೇ? ಸೊಸೆಯಾಗಿ ಒಪ್ಕೊಳ್ಳೋದು ದೊಡ್ಡದಲ್ಲ ಕಣವ, ಹೆಂಡತಿಯಾಗಿ ಒಪ್ಕೊಳ್ಳೋದಲ್ಲ ಅದು ದೊಡ್ಡದು. ಇಲ್ಲಿ ವಿಶಾಲವಾಗಿರೋ ಗಂಡು ಸಿಕ್ಕೋದು ತುಂಬ ಕಷ್ಟ ಕಣವ. ಇದನ್ನ ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣನು ಸೇರಿಸಿ ಹೇಳ್ತಾ ಇರೋದು. ಧ್ರುವ ನಿಜವಾದ ಗಂಡಸು ಅಂತ ಒಳ್ಳೆ ಮನ್ಸಿರೋ ದೇವ್ರಂತ ಮನುಷ್ಯನ್ಗೆ ನೀನು ಇಡೀ ಜೀವನ ಋಣಿಯಾಗಿರ್ಬೇಕು. ಅವನ್ಗೆ ಯಾವತ್ತೂ ನೋವು ಕೊಡಬೇಡ ಅಮ್ಮ, ನೋವು ಕೊಡಬೇಡ. ಅವ್ವ ತಪ್ಪೋ ಸರಿನೋ ಗೊತ್ತಿಲ್ಲ, ಏನೇನು ಹೇಳ್ಬೇಕು ಅನ್ನಿಸ್ತೋ ಅದನ್ನೆಲ್ಲ ಹೇಳ್ಬಿಟ್ಟೆ ಕಣವ. ನಾಳೆ ನಾನು ಊರ್ಗೋಯ್ತೀವ್ನಿ, ನೀನು ಹೋಗ ಹಾಸ್ಟೆಲಲ್ಲಿ ಇದ್ಕೋ, ಮುಂದಕ್ಕೆಲ್ಲ ಒಳ್ಳೇದಾಯ್ತದೆ ಅನ್ನೋ ನಂಬಿಕೆನೆ. ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಎಲ್ಲೊಂದು ಚೂರು ಅಲ್ಲೊಂದು ಚೂರು ಒಂದಾಗಬೇಕು ಬೇಗ. ತುಸು ದೂರ ಸುಮ್ಮನೆ ಜೊತೆಯಲ್ಲಿ ಬಂದೆಯ, ನಡುವೆಲ್ಲೋ ಮೆಲ್ಲಗೆ ಮಾಯವಾದೆಯ. ನೀರಲ್ಲಿ ಸಣ್ಣೊಂದು ಮೂಡಿ ಚೂರಾದ ಚಂದ್ರನೇಗ, ಎಲ್ಲೊಂದು ಚೂರು ಅಲ್ಲೊಂದು ಚೂರು ಒಂದಾಗಬೇಕು ಬೇಗ. ಸಿದ್ದು, ಅವ್ವ ಮೈನನ್ ಮನಸ್ನಾಗೆ ಬೆಟ್ಟದಷ್ಟು ಸಂಕಟ ಐತೆ ಕಣಪ್ಪ. ಅವಳನ್ನೊಂಚೂರು ಹುಷಾರಾಗಿ ನೋಡ್ಕೊಳ್ಳೋ. ಆಯ್ತು ಕಣವ್ವ. ಅವ್ವ ಆಗಾಗ ಹೋಗಿ ಮೈನನ್ನ ಹಾಸ್ಟೆಲ್ನಾಗ ನೋಡ್ಕೊಬತ್ತೀರಿ, ಆದರೆ ಮನೆಗೂ ಕರ್ಕೊಬರ್ರಿ ದಯವಿಟ್ಟು ಕಣವ. ಅವಳನ್ನ ಒಂಟಿಯಾಗಿ ಬಿಡಬೇಡಿ. ಅತ್ತೆ, ನೀವದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಸಿದ್ದು ಒಂದ್ ವೇಳೆ ಬ್ಯುಸಿ ಆಗ್ಬೋದು, ಕೆಲಸ ಅದು ಇದು ಅಂತ, ಆದ್ರೆ ನಾನು ಮಾತ್ರ ಮೈನನ್ ತುಂಬಾ ಜೋಪಾನವಾಗಿ ನೋಡ್ಕೊಳ್ತೀನಿ. ಅತ್ತೆ, ಹಾಗೇನೆ ನೋಡ್ತಾ ಇರಿ. ಮೈನಾ ಧ್ರುವ ಆದಷ್ಟು ಬೇಗ ಒಂದಾಗ್ತಾರೆ, ಇಬ್ರು ಖುಷಿಯಿಂದ ಬಾಳ್ತಾರೆ. ಅದಾದ್ಮೇಲೆ ರಾಧಾನು ಅವಳ ಗಂಡನ ಜೊತೆ ತುಂಬಾ ಚೆನ್ನಾಗಿರ್ತಾಳೆ. ಅತ್ತೆ, ನೀವ್ ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ, ನಾನೆಲ್ಲ ನಿಂತು ನೋಡ್ಕೊಳ್ತೀನಿ. ನಿನ್ ಬಾಯಿ ಅರ್ಕೆಯಿಂದ ಹಂಗೆ ಆಗ್ಲಿ ಕಣವ. ನನ್ನಷ್ಟು ಪುಣ್ಯವಂತೆ ಇನ್ಯಾರೂ ಇರಕ್ಕಿಲ್ಲ. ಅವ್ವ ಮೈನಾ, ನಾನು ಹೋಗ್ಬಿಟ್ಪತ್ತೀನಿ ಕಣವ. ಅವ್ವ, ನಾನು ನಿನ್ ಜೊತೆ ಬರ್ಲಾ? ಬ್ಯಾಡ ಕಣವ, ಇಲ್ಲಿಂದ ಸಿದ್ದು ಕರ್ಕೊಂಡು ಹೋಗ್ಬಿಡ್ತಾನೆ. ಅಲ್ಲಿ ಬಸ್ ಇಳಿ ಅಷ್ಟೊತ್ತಿಗೆ ನಿಮ್ಮ ಅಪ್ಪಯ್ಯ ಬಂದಿರ್ತಾರೆ. ಏನ್ ಬೇಡ, ನೀನ್ ಇಲ್ಲೇ ಇರು. ಮೌ, ಇಲ್ಲಿ ನಡೆದಿದ್ದೆಲ್ಲ ಅಪ್ಪ ಇಂತವ. ನೀನೇನು ಯೋಚನೆ ಮಾಡಬೇಡ ಕಣವ. ಸಮಯ ನೋಡ್ಕೊಂಡು ನಿಮ್ಮ ಅಪ್ಪಯ್ಯನ್ಗೆ ನಾನೇ ಎಲ್ಲ ಹೇಳ್ತೀವ್ನಿ. ಇದೆಲ್ಲ ನಿಮ್ಮ ಅಪ್ಪಯ್ಯ ಕೇಳಿದ್ಮೇಕೆ ಏನ್ ಹೇಳ್ತಾರೋ ಏನ್ ಮಾಡ್ತಾರೋ ಅನ್ನೋ ಭಯದಾಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣವ. ಇದೇ ಯೋಚನೆ ಮಾಡ್ತಿದ್ದೆ. ಅವ್ವ, ನಿನ್ ಜೊತೆ ನಾನು ಊರಿಗೆ ಬಂದು ಇಲ್ಲಿ ನಡೆದಿದ್ದೆಲ್ಲ ಅಪ್ಪ ಹಿಂಗೆ ಹೇಳ.
ಅಯ್ಯಯ್ಯೋ ಅದೆಲ್ಲ ಏನು ಬೇಡ ಸಿದ್ದು. ನೀನು ಈ ಪರಿಸ್ಥಿತಿಯಾಗೆ ಇಲ್ಲೇ ಇರೋದೇ ಸರಿ. ನೀನು ಇಲ್ಲೇ ಇರು. ಸಿದ್ದು ಹೇಳುವ